ನಮಸ್ಕಾರ ನಾನು ಸುಮತಿ ಪಿ ಸಾಣೂರು ಕಾರ್ಕಳ ಅವರ ಒಂದು ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ ನನ್ನ ಹೆಸರು ಎನ್ ಆರ್ ರೂಪಶ್ರೀ ಕವಯತ್ರಿ ಮತ್ತು ಅರ್ಥಶಾಸ್ತ್ರ ಉಪನ್ಯಾಸಕಿ ಮೈಸೂರು ಕವನದ ಶೀರ್ಷಿಕೆ ಹೆಣ್ಣು ಸಂಸಾರದ ಕಣ್ಣು ಸಮಾಜದ ಎಲ್ಲೆಯೊಳಗೆ ಕುಟುಂಬ ಎಂಬ ಬಿಲ್ಲೆಯೊಳಗೆ ಇದ್ದವಳು ಸುಂದರವಾದ ಹೆಣ್ಣು ಅವಳೊಂದು ಸಂಸಾರದ ಕಣ್ಣು ಆ ಚಿಕ್ಕ ಗೂಡು ಮನೆಯ ಮಾಡು ಪ್ರೀತಿಯ ಬಂಧನದ ಹಂದರ ನೋಡು ಇಂಪಾದ ಇರುಳಿನ ತಂಪಾದ ಬೆಳದಿಂಗಳು ಪ್ರೀತಿಯ ಸ್ಫುರಣದ ಹೆಣ್ಣಿನ ಕಣ್ಗಳು ಮದುವೆ ಎಂಬ ಸುಂದರ ಬಂಧನ ಪ್ರೀತಿ ಪ್ರೇಮದ ಆಲಿಂಗನ ಸಹೋದರತೆಯ ದಿವ್ಯ ಪೂರಣ ಸಂಸಾರ ಸಾಗರದ ಪಯಣ ದಕ್ಕಿತು ಹೆಣ್ಣಿಗೆ ಸ್ವಾತಂತ್ರ್ಯ ಆಯಿತು ಸಂಸಾರ ಅತಂತ್ರ ಭಾವಿಸಿದಳಾಕೆ ನಾನು ಸ್ವತಂತ್ರ ಪ್ರಯೋಗಿಸಿದಳು ಸರ್ವ ಕುತಂತ್ರ ಮುಗ್ಧ ಮನಸ್ಸು ಬಿರುಕೊಡೆಯಿತು ಸಗಟು ವ್ಯಾಪಾರದ ಸರಕಾಯಿತು ಹೆಣ್ಣು ಎಲ್ಲೆ ಮೀರಿದ ಗಲ್ಲಿ ದಾಟಿದ ಹುಳುಕಿನ ಸಮಾಜದ ಹುಣ್ಣಾದಳು ಇಂದು ನಾನು ಸ್ವತಂತ್ರ ಯಾಕೆನಗೆ ಪರತಂತ್ರ ಸ್ವೇಚ್ಛೆಯೋ ಸ್ವಾತಂತ್ರ್ಯವೋ ಸ್ವಾತಂತ್ರ್ಯವೋ ಸ್ವೇಚ್ಛೆಯೋ ಎಂದರಿಯದೆ ಊದಿದಳು ಕಲಹದ ಕಹಳೆ ಸಂಸಾರ ಹಾಳಾಯಿತು ಬಾಳು ಹೋಳಾಯಿತು ಮನಸ್ಸು ಎರಡಾಯಿತು ಕನಸು ನೂರಾಯಿತು ಕನಸು ಮನಸ್ಸಿನ ಹುಟ್ಟಿನಲ್ಲಿ ಸ್ವತಂತ್ರ ಸಾಧನೆಯ ರೊಚ್ಚಿನಲ್ಲಿ ಕೊಚ್ಚಿ ಹೋಯಿತು ಸಂಸಾರ ನೌಕೆ ದಡ ಕಾಣದೆ ಮುಳುಗಿತು ಜೀವನ ನೌಕೆ ದಡ ಕಾಣದೆ ಮುಳುಗಿತು ಜೀವನ ನೌಕೆ ಧನ್ಯವಾದಗಳು